ಸ್ನೇಹಿತರೆ, ಚಳಿಗಾಲದ ದಿನಗಳು ನಡೆಯುತ್ತಿವೆ ಮತ್ತು ಈ ಸಮಯದಲ್ಲಿ ಮೂಗು ಹರಿಯುವುದು, ಫ್ಲೂ ಆಗುವುದು, ಸಾಮಾನ್ಯ ಶೀತವಾಗುವುದು ಇವು ನಡೆಯುತ್ತವೆ. ಆದರೆ ನಾವು ಇವುಗಳನ್ನು ನೈಸರ್ಗಿಕವಾಗಿ ಮತ್ತು ಮನೆಮದ್ದುಗಳಿಂದ ಹೇಗೆ ಸರಿಪಡಿಸಬಹುದು ಎಂಬುದನ್ನು ತಿಳಿಯಲು ಬಯಸುತ್ತೇವೆ. ಇದರಲ್ಲಿ ಕೆಲವು ಆಹಾರಗಳು ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ಆಹಾರಗಳು ಇರುತ್ತವೆ. ಹಾಗಾದರೆ ಏನು ಮಾಡಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸಲು ಹೋಗುತ್ತಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನಜ್ಜು, ಶೀತ, ಕೆಮ್ಮು ಮತ್ತು ಇದನ್ನು ಫ್ಲೂ ಅಥವಾ ಶೀತ ಎಂದು ಕರೆಯಬಹುದು. ಇವು ಇಂದಿನ ದಿನಗಳಲ್ಲಿ ಬಹಳ ಸಾಮಾನ್ಯವಾಗಿದೆ. ಇದಕ್ಕಾಗಿ ನಾನು ನಿಮಗೆ 3 ಪ್ರಮುಖ ವಿಷಯಗಳನ್ನು ತಿಳಿಸಲು ಹೋಗುತ್ತಿದ್ದೇನೆ. ನೀವು ನಿಮ್ಮಿಂದ ಮಾಡಬಹುದಾದವು. ಇದರಿಂದ ಈ ನಜ್ಜು, ಶೀತ ನಿಮ್ಮನ್ನು ತಲುಪುವುದನ್ನು ತಡೆಯಬಹುದು ಮತ್ತು ತಲುಪಿದರೆ ಶೀಘ್ರದಲ್ಲೇ ಗುಣವಾಗುತ್ತದೆ. ಮೊದಲನೆಯದಾಗಿ, ನೀವು ಶುಂಠಿ, ನಿಂಬೆ ಮತ್ತು ಜೇನು ಈ 3 ಸೇರಿಸಿ ಪಾನೀಯ ತಯಾರಿಸಬೇಕು ಮತ್ತು ಇದನ್ನು ಪ್ರತಿದಿನ 2 ಬಾರಿ ಕುಡಿಯಬೇಕು. ಇದು ಬಹಳ ಪರಿಣಾಮಕಾರಿಯಾಗಿದೆ. ಶುಂಠಿಯಲ್ಲಿ ನೀವು ತಿಳಿದಿರುವಂತೆ ಆಂಟಿ ಇನ್ಫ್ಲಾಮೇಟರಿ ಗುಣಗಳು ಮತ್ತು ಆಂಟಿ ಆಕ್ಸಿಡೆಂಟ್ ಇವೆ. ಇದು ಶ್ವಾಸಕೋಶ ವ್ಯವಸ್ಥೆಯನ್ನು ಮತ್ತು ಗಂಟಲನ್ನು ರೋಗಗಳಿಂದ ರಕ್ಷಿಸುತ್ತದೆ. ಜೇನಿನಲ್ಲಿ ಆಂಟಿ ಮೈಕ್ರೋಬಿಯಲ್ ಗುಣಗಳು ಇವೆ. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಕೆಮ್ಮನ್ನು ಕಡಿಮೆ ಮಾಡುತ್ತದೆ. ನಿಂಬೆದಲ್ಲಿ ವಿಟಮಿನ್ ಸಿ ಇರುತ್ತದೆ. ಇದು ನಮ್ಮ ರೋಗನಿರೋಧಕ ವ್ಯವಸ್ಥೆಯನ್ನು ಹೆಚ್ಚಿಸುತ್ತದೆ ಮತ್ತು ಸೋಂಕುಗಳ ವಿರುದ್ಧ ಹೋರಾಡುತ್ತದೆ. ಹೇಗೆ ಮಾಡಬೇಕು ಎಂದರೆ, 1 ಶುಂಠಿಯ ತುಂಡುಗಳನ್ನು ಹಾಕಿ 10 ನಿಮಿಷ 1 ಕಪ್ ನೀರಿನಲ್ಲಿ ಕುದಿಸಿ, ಅದನ್ನು ಶುದ್ಧಗೊಳಿಸಿದ ನಂತರ 1 ದೊಡ್ಡ ಚಮಚ ಜೇನು ಸೇರಿಸಿ ಮತ್ತು 1 ನಿಂಬೆ ಹಾಕಿ 1 ತುಂಡು ನಿಂಬೆ ಹಾಕಿ ಇದನ್ನು ಪ್ರತಿದಿನ ಬಿಸಿ ಬಿಸಿ ಕುಡಿಯಿರಿ. ಇದು ರೋಗನಿರೋಧಕ ವ್ಯವಸ್ಥೆಯನ್ನು ಬಹಳ ಆರೋಗ್ಯಕರವಾಗಿರಿಸುತ್ತದೆ. ಬೆಳ್ಳುಳ್ಳಿ ಕೂಡ ಬಹಳ ಪರಿಣಾಮಕಾರಿಯಾಗಿದೆ. ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಇರುತ್ತದೆ. ಇದು ಕೀಟಾಣುಗಳನ್ನು ಮತ್ತು ವೈರಸ್ಗಳನ್ನು ಕೊಲ್ಲುವ ಶಕ್ತಿ ಹೊಂದಿದೆ. ಸಂಶೋಧನೆ ಮಾಡಲಾಗಿದೆ. ನೀವು ಬೆಳ್ಳುಳ್ಳಿಯನ್ನು ಪ್ರತಿದಿನ ತೆಗೆದುಕೊಂಡರೆ ನಿಮ್ಮ ಶೀತ ಮತ್ತು ಜ್ವರದ ಸಾಧ್ಯತೆ ಬಹಳ ಕಡಿಮೆಯಾಗುತ್ತದೆ. ಹಾಗಾದರೆ ಹೇಗೆ ತೆಗೆದುಕೊಳ್ಳಬೇಕು ಎಂದರೆ, ನೀವು ಬೆಳ್ಳುಳ್ಳಿಯನ್ನು ಪುಡಿಮಾಡಿ ಅಥವಾ ಸಣ್ಣ ತುಂಡುಗಳಾಗಿ ಕತ್ತರಿಸಿ 5-10 ನಿಮಿಷ ನೀರಿನಲ್ಲಿ ಹಾಕಿ, ಅದರಲ್ಲಿ ಸೂಪ್, ಕರಿ, ತರಕಾರಿಗಳು, ಬಾಯಿಲ್ ವೆಜಿಟೇಬಲ್ಸ್ ಇವೆ. ಇವುಗಳನ್ನು ಸ್ವಲ್ಪ ಸ್ವಲ್ಪ ತಿನ್ನುತ್ತೀರಿ. ಮತ್ತೇನು ಏನು? ಪ್ಲಾಂಟ್ ಬೇಸ್ಡ್ ಆಹಾರದಲ್ಲಿ ನೀವು ಆಮ್ಲ, ಕಿತ್ತಳೆ, ನಿಂಬೆ, ಸೀಬೆ ಮತ್ತು ಟೊಮ್ಯಾಟೊ ಇವುಗಳಲ್ಲಿ ಬಹಳಷ್ಟು ಆಂಟಿ ಆಕ್ಸಿಡೆಂಟ್ಸ್ ಇರುತ್ತವೆ. ಇವು ನಮ್ಮ ರೋಗ ನಿರೋಧಕ ವ್ಯವಸ್ಥೆಯನ್ನು ಸುಧಾರಿಸುತ್ತದೆ. ಪ್ರೋಟೀನ್ ಕೂಡ ನೀವು ತೆಗೆದುಕೊಳ್ಳಬೇಕು. ಪ್ರೋಟೀನ್ನಲ್ಲಿ ದಾಲ್, ಮೂಂಗ್ ದಾಲ್ ಮತ್ತು ಬೀನ್ಸ್ ಇವುಗಳನ್ನು ತೆಗೆದುಕೊಳ್ಳಿ. ಇವು ಆಂಟಿಬಾಡಿ ನಿರ್ಮಾಣಕ್ಕೆ ಸಹಾಯ ಮಾಡುತ್ತದೆ. ಉತ್ತಮ ಆಂಟಿ ಇನ್ಫ್ಲಾಮೇಟರಿ ಪ್ಲಾಂಟ್ ಮತ್ತು ಆಹಾರ ಯಾವುವು ಎಂಬುದನ್ನು ನೋಡೋಣ. ಹಸಿರು ಮೆಂತ್ಯೆ, ಅರಿಶಿನ, ಶುಂಠಿ, ತುಳಸಿ ಇವುಗಳು ಇನ್ಫ್ಲಮೇಷನ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ರೋಗ ನಿರೋಧಕ ವ್ಯವಸ್ಥೆಯನ್ನು ಸುಧಾರಿಸುತ್ತದೆ. 3ನೇಯದಾಗಿ, ನೀವು ಹರ್ಬಲ್ ಟೀ ಮತ್ತು ಸ್ಟೀಮ್ ಇನ್ಹೇಲೇಷನ್ ತೆಗೆದುಕೊಳ್ಳಬೇಕು ಮತ್ತು ಸಾಕಷ್ಟು ನೀರು ಕುಡಿಯಬೇಕು. ಹರ್ಬಲ್ ಟೀಯಲ್ಲಿ ನೀವು ಏನು ತೆಗೆದುಕೊಳ್ಳಬಹುದು ಎಂಬುದನ್ನು ನೆನಪಿಡಿ. ಹರ್ಬಲ್ ಟೀಯಲ್ಲಿ ನೀವು ಶುಂಠಿ ಚಹಾ, ತುಳಸಿ ಚಹಾ ತೆಗೆದುಕೊಳ್ಳಬಹುದು. ಜೊತೆಗೆ ಅರಿಶಿನ ಮತ್ತು ದಾಲ್ಚಿನ್ನಿ ಸೇರಿಸಿ ಕುಡಿಯಬಹುದು. ನಿಂಬೆ ನೀರನ್ನು ಬಿಸಿ ಮಾಡಿ ಕುಡಿಯಬಹುದು. ಇದು ಬಹಳ ಉತ್ತಮವಾಗಿದೆ. ಸ್ಟೀಮ್ ಇನ್ಹೇಲೇಷನ್ ತೆಗೆದುಕೊಳ್ಳಿದರೆ ನಿಮ್ಮ ಮೂಗಿನ ಸಮಸ್ಯೆಗಳು ಸರಿಯಾಗುತ್ತವೆ, ಇನ್ಫ್ಲಮೇಷನ್ ಮತ್ತು ಕಂಜೆಷನ್ ಕಡಿಮೆಯಾಗುತ್ತದೆ ಮತ್ತು ಉಸಿರಾಟ ಸುಲಭವಾಗುತ್ತದೆ. ಆದ್ದರಿಂದ ಸ್ಟೀಮ್ ಇನ್ಹೇಲೇಷನ್ ಮಾಡಿ. ಜಾಗ್ರತೆಯಿಂದ ಇರಬೇಕು. ಬೆಂಕಿಯಿಂದ ಸುಡದಂತೆ ನೋಡಿಕೊಳ್ಳಿ ಮತ್ತು ಸಾಕಷ್ಟು ನೀರು ಕುಡಿಯಿರಿ. 2-3 ಲೀಟರ್ ನೀರು ಕುಡಿಯಿರಿ. ನೀವು ಹೃದಯ ರೋಗಿಯಾದರೆ ಮತ್ತು ನಿಮ್ಮ ಹೃದಯದ ಪಂಪಿಂಗ್ ಕಡಿಮೆ ಇದ್ದರೆ ಅದು ಬೇರೆ ವಿಷಯ. ಇಲ್ಲದಿದ್ದರೆ ಸಾಮಾನ್ಯ ವ್ಯಕ್ತಿಗೆ ಸಾಕಷ್ಟು ನೀರು ಕುಡಿಯಬೇಕು. ಸ್ನೇಹಿತರೆ, ನಾನು ಯಾವಾಗಲೂ ನಿಮಗೆ ಹೊಸ ಐಡಿಯಾಗಳನ್ನು ನೀಡುತ್ತೇನೆ. ಆದರೆ ನಾನು ನಿಮಗೆ ತಿಳಿಸುತ್ತೇನೆ, ವಿಶೇಷವಾಗಿ ನಾವು ಹೃದಯದ ಚಿಕಿತ್ಸೆ ಮಾಡುತ್ತೇವೆ. ಯಾರೂ ವೈಪ್ಲಸ್ ಶಸ್ತ್ರಚಿಕಿತ್ಸೆ ಅಥವಾ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಲು ಹೇಳಲಾಗಿದೆ, ಅವರಿಗೆ ನಾವು ನಿರಾಕರಿಸುತ್ತೇವೆ. ಹೃದಯಾಘಾತವನ್ನು ತಡೆಯಲು ಇರುವ 14 ಕಾರಣಗಳನ್ನು ನಾವು ನಿಯಂತ್ರಿಸುತ್ತೇವೆ ಮತ್ತು ಹೃದಯದ ರೋಗವನ್ನು ಮಾತ್ರ ತಡೆಯುವುದಲ್ಲ, ಅದನ್ನು ಹಿಂತಿರುಗಿಸಲು ಸಹಾಯ ಮಾಡುತ್ತೇವೆ. ಇದಕ್ಕಾಗಿ ನ್ಯಾಚುರಲ್ ಬೈಪಾಸ್ ಡಿಟಾಕ್ಸ್ ಕೂಡ ಮಾಡುತ್ತೇವೆ. ನೀವು ಯಾರಾದರೂ ಹೃದಯ ರೋಗಿಯನ್ನು ತಿಳಿದಿದ್ದರೆ ಅವರಿಗೆ ನಮ್ಮ ಬಗ್ಗೆ ತಿಳಿಸಿ. ನಮ್ಮ ಹೃದಯದ ವಿಡಿಯೋಗಳನ್ನು ತೋರಿಸಿ ಮತ್ತು ಹೃದಯ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಇದರ ಚಿಕಿತ್ಸೆ ಸಾಧ್ಯವಿದೆ ಎಂದು ತಿಳಿಸಿ. ನಮ್ಮ ವಿಡಿಯೋ ಸಲಹೆಗಳನ್ನು ಕೂಡ ಪಡೆಯಬಹುದು. ಧನ್ಯವಾದಗಳು. ನಮ್ಮ ವೆಬ್ಸೈಟ್ಗೆ ಹೋಗಿ ವಿಡಿಯೋ ಸಲಹೆಗಳನ್ನು ಬುಕ್ ಮಾಡಬಹುದು.